ನಮಸ್ಕಾರ ಆತ್ಮ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ವೀಕ್ಷಕರೇ, ನಾವಿವತ್ತು ಹೇರ್ ಫಾಲ್ ಬಗ್ಗೆ ಡಿಸ್ಕಸ್ ಮಾಡೋಣ. ಕೂದಲು ಉದುರುವಿಕೆ ಅಥವಾ ಹೇರ್ ಲಾಸ್ ಸಮಸ್ಯೆ ತುಂಬಾ ವ್ಯಾಪಕವಾಗಿದೆ. ಅದು ಆಕ್ಚುಲಿ ಒಂದು ಖಿನ್ನತೆ ಅನ್ನಕ್ಕಿಂತ ತುಂಬಾ ಕಿರಿಕಿರಿ ಮಾಡುವಂತ ಸಮಸ್ಯೆ. ಸಣ್ಣ ಸಣ್ಣ ಕಾಲೇಜ್ ಹುಡುಗರಲ್ಲೂ ಕೂಡ ಇವಾಗ ಈ ಕೂದಲಿನ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಈ ಕಾಳಜಿ ಅನ್ನೋದು ಬಿಟ್ಟು ಸಿಕ್ಕಿದ್ದೆಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಸರಿಯಾಗಿ ತಿಳ್ಕೊಳ್ತಾ ಇಲ್ಲ ನಮಗೆ ಯಾಕೆ ಕೂದಲು ಉದುರ್ತಾ ಇದೆ ಅಂತ ಹೇಳ್ಬಿಟ್ಟು. ಕೆಲವರು ಅನ್ಕೊಳ್ತಾರೆ ನಮ್ಮ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇಂದ ಆಗ್ತಾ ಇದೆ, ಇಲ್ಲ ಅಂದ್ರೆ ಕೆಲವರು ಅನ್ಕೊಳ್ತಾರೆ ನನಗೆ ಹೆರಿಡಿಟರಿ ಪ್ರಾಬ್ಲಮ್ ಇಂದ ಆಗ್ತಾ ಇದೆ, ನನ್ನ ತಾಯಿ ಇಲ್ಲ ನನಗೂ ಇಲ್ಲ, ನಮ್ಮ ಅಜ್ಜ ಅಜ್ಜಿಗೆಲ್ಲ ನನಗೂ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವಿಲ್ಲಿ ಡಿಸ್ಕಸ್ ಮಾಡ್ಕೊಳ್ಳೋಕೆ ಹೋಗ್ತಾರ ವಿಷಯ, ನಿಮಗೆ ಈ ಹೆರಿಡಿಟರಿ ಆಗಿರ್ಬೋದು ಅಥವಾ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆಗಿರ್ಬೋದು, ಅದಕ್ಕಿಂತ ಹೊರತುಪಡಿಸಿ ಸುಮಾರು ಕಾರಣಗಳಿದೆ. ಹೆಚ್ಚು ನಮಗೆ ಗೊತ್ತೋ ಗೊತ್ತಿಲ್ಲದಂಗೆನೋ ನಾವು ಬೇರೆ ಒಂದು ಪ್ರಾಬ್ಲಮ್ ಇಂದ ನಡ್ತಾ ಇರ್ತೀವಿ, ಅದರಿಂದಾಗಿ ನಮಗೆ ಕೂದಲು ಉದುರ್ತಾ ಇರುತ್ತೆ. ಸೊ ಈ ಒಂದು ಹಿಡನ್ ರಹಸ್ಯ ಅಥವಾ ಹಿಡನ್ ಸೀಕ್ರೆಟ್ಸ್ ಏನಿದೆ ಈ ಕೂದಲು ಉದುರುವಿಕೆಗೆ, ಅದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ವಿಷಯ ನಾನು ಸಾಧಾರಣವಾಗಿ ಹೇಳಿದಂಗೆ ಕಿರಿಕಿರಿ ಕಿನ್ ಕಿನ್ ಕಿನ್ನತೆ ಉಂಟು ಮಾಡುವಂತ ಯಂಗ್ ಏಜ್ನ ಜಾಸ್ತಿ. ಈ 20-25 ಇಯರ್ಸ್ ಅಲ್ಲಿ ಇತ್ತೀಚೆಗೆ ತುಂಬಾ ಮೇಲ್ ಬಾಡ್ನೆಸ್ ಪ್ಯಾಟರ್ನ್, ಆಂಟರ್ ಲ್ಯಾಟರಲ್ ಬಾಡ್ನೆಸ್ ಪ್ಯಾಟರ್ನ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನೀವು ಸುಮಾರು ಶಾಂಪುಗಳು, ಆಯಿಲ್ಗಳು ಇಂಥದೆಲ್ಲ ಟ್ರೈ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀರಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸರಿಯಾಗಿ ತಿಳ್ಕೊಂಡಿಲ್ಲ ಯಾಕೆ ಯೂಸ್ ಮಾಡ್ತಾ ಇದೀನಿ ಅಂತ. ನೋಡಿ, ಈಗ DHT ಬ್ಲಾಕರ್ಸ್ ಅಂತ ಸಾಧಾರಣವಾಗಿ ಬರುತ್ತೆ. DHT ಬ್ಲಾಕರ್ ಅಂತ ಹೇಳಿದ್ರೆ ಡೈಹೈಡ್ರೋ ಟೆಸ್ಟೋಸ್ಟೆರಾನ್, ಇದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಆ DHT ಬ್ಲಾಕರ್ಸ್ ಇರುವಂತ ಆಯಿಲ್ಗಳನ್ನ ಯೂಸ್ ಮಾಡ್ತೀರ. ಆದ್ರೆ ಈ ಆಯಿಲ್ಗಳು ಯೂಸ್ ಮಾಡೋದು ಕೇವಲ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಟೆಸ್ಟೋಸ್ಟೆರಾನ್ ಒಂದು ನೆಗೆಟಿವ್ ಇಫೆಕ್ಟ್ ಇಂದ ಆಗ್ತಾ ಇರುವಂತ ಹೇರ್ ಲಾಸ್ಗೆ ಮಾತ್ರ ಯೂಸ್ ಆಗುತ್ತೆ ಹೊರತು ಬೇರೆ ಸಾವಿರಾರು ಕಾರಣಗಳಿಂದ ಇಲ್ಲ ಹೇರ್ ಲಾಸ್ ಆಗ್ತಾ ಇರುತ್ತೋ ಅದಕ್ಕೆ ಇದು ಪರಿಹಾರ ಅಲ್ಲ. ಹಾಗಾಗಿ ನೀವು ನಿಮ್ಮ ಕೂದಲು ಯಾಕೆ ಉದುರ್ತಾ ಇದೆ ಮತ್ತು ಅದಕ್ಕೆ ಏನ್ ಚಿಕಿತ್ಸೆ ಮಾಡ್ಕೋಬೇಕು, ಅವಾಗ ಮಾತ್ರ ನಿಮಗೆ ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ಈ ವಿಡಿಯೋ ಕೊನೆಯಲ್ಲಿ ನಿಮಗೆ 100% ಒಂದು ಗ್ಯಾರಂಟಿ ಆಗುತ್ತೆ, ನನಗೆ ಕೂದಲುತ್ತಾ ಇರೋದು, ನನಗೆ ಯಾವ ಸಮಸ್ಯೆಯಿಂದ ನನಗೆ ಕೂದಲುತ್ತಾ ಇದೆ, ನಾನು ಅದಕ್ಕೆ ಏನ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಈ ವಿಡಿಯೋ ಕೊನೆ ಗೊತ್ತಾಗುತ್ತೆ. ಇದೆಲ್ಲಕ್ಕಿಂತ ಹೋಗಿನ ಮುಂಚೆ ನಾನು ಫಸ್ಟ್ ಈ ಕೂದಲಿನ ಒಂದು ಲೈಫ್ ಬಗ್ಗೆ ಹೇಳ್ತೀನಿ. ಒಂದು ಜೀವನ, ನಮ್ಮ ಜೀವನದ ತರ ನಮ್ಮ ಕೂದಲಿಗೆ ಒಂದು ಲೈಫ್ ಸೈಕಲ್ ಅಂತ ಇರುತ್ತೆ. ಒಂದು ಕೂದಲು ನಮ್ಮ ದೇಹದ ಕೂದಲು ತಳೆಯ ಕೂದಲು ಒಂದು ದಿವಸಕ್ಕೆ 50-100 ಉದುರೆ ಉದುರುತ್ತೆ, 50-100 ಹೊಸ ಕೂದಲುಗಳು ಬೆಳೆಯುತ್ತೆ ಅಲ್ವಾ. ಒಂದು ಕೂದಲಿಗೆ 5-6 ತನಕ ನಮ್ಮ ತಲೆ ಮೇಲೆ ಇಟ್ಕೊಳ್ಳುವಂತ ಕೆಪಾಸಿಟಿ ಇರುತ್ತೆ. ಇದಕ್ಕೆ 4 ಸ್ಟೇಟಸ್ ಇರುತ್ತೆ, ಅದರಲ್ಲಿ ಒಂದು ಅನಾಜನ್, ಎರಡನೇದು ಕೆಟಾಜನ್, ಮೂರನೇದು ಟಿಲೋಜನ್ ಮತ್ತು 4ನೇದು ಎಕ್ಸೋಜನ್. ಅನಾಜನ್ ಅಂತ ಹೇಳಿದ್ರೆ ನಮ್ಮ ಕೂದಲು ಬುಡದಿಂದ ಹುಟ್ಟುವಂಥದ್ದು, ಬೆಳೆಯುವಂಥದ್ದು ಸ್ಟಾರ್ಟ್ ಅಂದ್ರೆ ಒಂದು ಹೇರ್ ಸ್ಟ್ಯಾಂಡ್ ನಿಧಾನಕ್ಕೆ ಬೆಳೀತಾ ಬರುತ್ತಲ್ಲ, ಅದು ಸಾಧಾರಣವಾಗಿ ಒಂದು ಕೂದಲು ಬೆಳೆಯಕ್ಕೆ ನಾರ್ಮಲಿ ಅರೌಂಡ್ 100 ದಿನಗಳು ತಗೊಳ್ತವೆ. ಎರಡನೇ ಸ್ಟೇಜ್ ಅಂತ ಹೇಳಿದ್ರೆ ಕೆಟಾಜನ್, ಅಂದ್ರೆ ಕೆಟಾಜನ್ ಅಂದ್ರೆ ನಮ್ಮ ಕೂದಲು ಅದ್ರ ಬುಡದಿಂದ ಬೇರ್ಪಟ್ಬಿಟ್ಟು ನಮ್ಮ ಸ್ಕಾಲ್ಪ್ ನೆತ್ತಿಯ ಮೇಲೆ ಬಂದು ಕುತ್ಕೋಬೇಕು. ಅದು ಕುತ್ಕೊಳ್ಳೋದಕ್ಕೆ ಡಿಟ್ಯಾಚಿಂಗ್ ಪ್ರೋಸೆಸ್ ಗೆ ನಾವು ಕೆಟಾಜನ್ ಅಂತ ಹೇಳ್ತೀವಿ. ಮೂರನೇ ಸ್ಟೇಜ್ ನಮ್ಮ ಕೂದಲು ಮೇಲೆ ಅದಲ್ಲೇ ಇರುತ್ತಲ್ಲ, ಅದು ರೆಸ್ಟಿಂಗ್ ಫೇಸ್ ಅಂತ ಹೇಳ್ತೀವಿ, ಅದಕ್ಕೆ ನಾವು ಟಿಲೋಜನ್ ಅಂತ ಹೇಳ್ತೀವಿ. ಈ ಟಿಲೋಜನ್ ಅಂತ ಹೇಳಿದ್ರೆ ಆ ರೆಸ್ಟಿಂಗ್ ಫೇಸ್ ಸಾಧಾರಣವಾಗಿ 4-5 ವರ್ಷಗಳ ಕಾಲ ನಮ್ಮ ಕೂದಲು ಮೇಲೆ ಇರುತ್ತೆ. ಆದ ನಂತರ 5-6 ವರ್ಷ ಆದ ನಂತರ ಆ ಕೂದಲಿನ ಲೈಫ್ ಮುಗಿಯುತ್ತೆ, ಅದಾದ್ಮೇಲೆ ಉದುರಕ್ಕೆ ಶುರು ಆಗುತ್ತೆ. ಅದಕ್ಕೆ ಒಂದು 3-6 ವಾರಗಳ ಸಮಯ ತಗೊಳುತ್ತೆ ಅದು ಉದುರು ಹೋಗ್ಲಿಕ್ಕೆ ಕಂಪ್ಲೀಟ್ ಆಗಿ. ಸೊ ಹಾಗಾಗಿ ಅನಾಜನ್, ಕೆಟಾಜನ್, ಟಿಲೋಜನ್ ಮತ್ತು ಎಕ್ಸೋಜನ್ ಅದು 4 ಫೇಸ್ ಒಂದು ಫೇಸ್ ಆಫ್ ಲೈಫ್ ಅಂತ ಹೇಳ್ತೀವಲ್ಲ, ಅದರ 4 ಫೇಸ್ಗಳು. ಈ ಫೇಸ್ಗಳಲ್ಲಿ ಕೆಲವು ವ್ಯತ್ಯಾಸಗಳಾಗ್ತವೆ. ಈ ಫೇಸ್ಗಳಲ್ಲಿ ವ್ಯತ್ಯಾಸ ಆಗದೆ ಒಂದು ಮುಖ್ಯ ಕಾರಣ ಒಂದು ಈ ನಮ್ಮ ಬೇರೆ ಬೇರೆಯ ಸಮಸ್ಯೆಗಳು, ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಬೇರೆ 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 ಸಮಸ್ಯೆಗಳು. ಈಗ ನಾವು ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನಾನು ಮುಂಚೆನೆ ಹೇಳಿದಂಗೆ ಬೇರೆ ಬೇರೆ ಕಾರಣಗಳಿರ್ತವೆ. ಇದು ನಾನು ಇವತ್ತು ಈ ವಿಡಿಯೋದಲ್ಲಿ ಕೆಲವು ಸ್ಪೆಸಿಫಿಕ್ ಥಿಂಗ್ಸ್ ನ ಮಾತ್ರ ಡಿಸ್ಕಸ್ ಮಾಡ್ತೀನಿ. ಅದರಲ್ಲಿ ಮೊದಲನೇದಾಗಿ ನಾನು ಡಿಸ್ಕಸ್ ಮಾಡಬೇಕಾಗಿರೋದು ಅಂತ ಹೇಳಿದ್ರೆ ಹೆರಿಡಿಟರಿ ಕಾಸಸ್, ಆನುವಂಶಿಕವಾಗಿ ಬರುವಂತ ಒಂದು ಉದುರುವಿಕೆ, ನಾವು ಅದನ್ನ ಹೇಗೆ ತಡೆಗಟ್ಟಬಹುದು. ಎರಡನೇದಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸಸ್. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ ಮುಖ್ಯವಾಗಿ 3 ಹಾರ್ಮೋನ್ಗಳು ನಮ್ಮ ಕೂದಲುಗೆ ಲೈಫ್ನ ಸರಿಯಾಗಿ ಇಟ್ಕೊಳ್ಳಿಕ್ಕೆ, ಆ ಫೇಸ್ಗಳನ್ನ ಸರಿ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. ಅವು ಅಂತ ಹೇಳಿದ್ರೆ ಒಂದು ಥೈರಾಯ್ಡ್ ಹಾರ್ಮೋನು, ಎರಡನೇದು ಟೆಸ್ಟೋಸ್ಟಿರೋನು, ಮೂರನೇದು ಕಾರ್ಟಿಸೋಲ್ ಅಥವಾ ನಮ್ಮ ಸ್ಟ್ರೆಸ್ ಹಾರ್ಮೋನ್ ಅಂತ ಏನ್ ಹೇಳ್ತೀವಿ ಆ ಹಾರ್ಮೋನ್, ಇದು ಎರಡನೇ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆಗೋದು. ಮೂರನೇ ಕಾರಣ ತುಂಬಾ ಒಂದು ಡಿಫ್ರೆಂಟ್ ಆಗಿರೋ ಕಾರಣ ನಿಮ್ಗೆಲ್ಲ ಸ್ವಲ್ಪ ಆಶ್ಚರ್ಯ ಅನ್ಸ್ಬೋದು, ಹೈಪೋಸಿಟಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರಲ್ಲೂ ಕೂಡ, ಹೈಪೋಸಿಟಿ ಇದ್ದವರಲ್ಲೂ ಕೂಡ ತುಂಬಾ ಕೂದಲು ಉದುರುವಿಕೆ ಸಮಸ್ಯೆ ಇರುತ್ತೆ. ಅದು ಹೆಂಗೆ, ಅದನ್ನ ಹೆಂಗ್ ಕಂಟ್ರೋಲ್ ಮಾಡೋದು ಅದನ್ನ ಡಿಸ್ಕಸ್ ಮಾಡೋಣ. 4ನೇದಾಗಿ ಗಟ್ ಡಿಸ್ಬಯೋಸಿಸ್, ಅಂದ್ರೆ ನಮ್ಮ ದೇಹದಲ್ಲಿ ಸಾಕಷ್ಟು ಸೂಕ್ಷ್ಮಾಣು ಜೀವಿಗಳು ಇರುತ್ತೆ, ಆ ಸೂಕ್ಷ್ಮಾಣು ಜೀವಿಗಳು ನಮ್ಮ ದೇಹದಲ್ಲಿ ಸುಮಾರು ಕ್ರಿಯೆಗಳನ್ನ, ಸುಮಾರು ಹಾರ್ಮೋನ್ಗಳನ್ನ ಉತ್ಪಾದನೆ ಮಾಡ್ತವೆ, ಅದು ನಮ್ಮ ಕೂದಲಿನ ಆರೋಗ್ಯಕ್ಕೆ ಹೇಗೆ ಸಹಕಾರಿ ಅಂತ ಡಿಸ್ಕಸ್ ಮಾಡೋಣ. 4ನೇದು ಇನ್ನೊಂದು ಆಶ್ಚರ್ಯ ಪಡೋ ವಿಷಯ ಅಂದ್ರೆ ಇಂಟೆಸ್ಟೈನಲ್ ವರ್ಮ್ಸ್ ಅಥವಾ ಪ್ಯಾರಾಸೈಟ್ಸ್, ನಮ್ಮ ಹೊಟ್ಟೆಯಲ್ಲಿ ಇರುವಂತಹ ಜಂತುಗಳು. ಈ ಜಂತುಗಳು ನಮ್ಮ ಕೂದಲು ಉದುರುವಿಕೆಗೆ ಹೇಗೆ ಕಾರಣ ಆಗ್ತವೆ ಅದನ್ನ ಡಿಸ್ಕಸ್ ಮಾಡೋಣ. ಇನ್ನೊಂದು ನಮ್ಮ
ನೆತ್ತಿಯ ಮೇಲೆ ನಾವು ಸ್ಕಾಲ್ಫ್ ಸ್ಕಾಲ್ಫ್ ಮೇಲೆ ಆಗುವಂತ ಇನ್ಫೆಕ್ಷನ್ಸ್ ಇರ್ಬೋದು, ಡ್ರೈನೆಸ್ ಇರ್ಬೋದು, ಆಲ್ಟ್ರೇಷನ್ ಆಫ್ ಪಿ ಎಚ್ ಇರ್ಬೋದು, ಇದರಿಂದ ಆಗುವಂತ ಕೆಲವು ಸಮಸ್ಯೆಗಳಿಂದ ಕೂದಲು ಕೆಲವರು ತುಂಬಾ ಹೋಗುತ್ತೆ. ಸೊ ಹೀಗೆ ಏನೇನೋ ಟ್ರೀಟ್ಮೆಂಟ್ ಮಾಡ್ಕೊಳ್ತಿದ್ರು, ಆದ್ರೆ ಈ ಕಾಸಸ್ ಗಳನ್ನ ನೀವು ನೋಡಿರೋದ. ಇನ್ನು ಕೊನೆಯದಾಗಿ ನಾನು ನಿಮಗೆ ಈ ಇದು ನ್ಯೂಟ್ರಿಷನ್ ಡಿಫಿಷಿಯನ್ಸಿ, ಯಾವ ಪೌಷ್ಟಿಕಾಂಶಗಳ ಕೊರತೆಯಿಂದ ಈ ಕೂಡು ಉದುರಿಕೆ ಸಮಸ್ಯೆ ಬರುತ್ತೆ ಅದರ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಸೊ ಇಷ್ಟು ಇದನ್ನ ಈ ಒಂದು ಟಾಪಿಕ್ ನಲ್ಲಿ ನಾನು ಕವರ್ ಮಾಡೋಣ ಅಂತಿದ್ದೇನೆ. ಮೊದಲನೇದಾಗಿದ್ದಾರೆ ಹೆರಿಡಿಟರಿ. ತಂದೆ ತಾಯಿ ಕೂರದಿಂದ ನಮಗೂ ಇರಲ್ಲ, ನಮ್ಮ ಅಜ್ಜ ಅಜ್ಜಿಗಳಿಂದ ನಮಗೂ ಇಲ್ಲ ಅಂತ ಹೇಳಿ ಹಂಗೆಲ್ಲ ಬರಲ್ಲ. ಯಾಕಂದ್ರೆ ನಮ್ಮ ಜೆನೆಟಿಕಲಿ ನಾವು ಏನೇ ಇರಲಿ, ನಾವು ಮಾಡುವಂತ ಸರಿಯಾದ ಒಂದು ಆಹಾರ ವಿಹಾರ ಕ್ರಮದಿಂದ ಸಂಪೂರ್ಣವಾಗಿ ಹೆರಿಡಿಟರಿ ಅವರಲ್ಲಿ ಲಾಸ್ ಅಂದ್ರೆ ಕೂಡ ನಾವು ಅದಾಗೋದನ್ನ ತಡೆಗಟ್ಟಬಹುದು. ಮೇನ್ ಥಿಂಗ್ ಅಂತ ಹೇಳಿದ್ರೆ ಒಂದು ಅಂದ್ರೆ ಅಟ್ಲೀಸ್ಟ್ ಅದನ್ನ ತಡೆಗಟ್ಟಕಲ್ದಲ್ಲಿ ಕೂಡ ಡಿಲೇ ಮಾಡಬಹುದು. ನಮ್ಮ ಕೂದಲಿಗೆ ಬೇಕಾಗುವ ಅರುಷದ ಪೋಷಕಾಂಶಗಳು ಮತ್ತು ನಮ್ಮ ಹೇರ್ ಕೇರ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ, ತಂದೆ ತಾಯಿ ಉದುರ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಶಾಂಪೂ ಮೇಲೆ ಶಾಂಪೂ ಚೇಂಜ್ ಮಾಡೋದು, ಎಣ್ಣೆಗಳ ಮೇಲೆ ಚೇಂಜ್ ಮಾಡ್ಕೊಂಡು ಹೋಗೋಕ್ಕಿಂತ ಬೆಟರ್ ನಮ್ಮ ಆಂತರ್ಯವನ್ನು ಸರಿ ಮಾಡ್ಕೊಳ್ಳೋದು ಒಂದು ಒಳ್ಳೆಯದು. ಅದನ್ನ ಹೇಗೆ ಅಂತ ನಾನು ಈ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಬಹಳ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ನೀವು ನೋಡಿರ್ಬೋದು ಮುಟ್ಟಾಗೋ ಸಮಯದಲ್ಲಿ ಕೆಲವರಿಗೆ ಕೂದಲು ಉದುರುತ್ತೆ, ಕೆಲವರು ಗರ್ಭಿಣಿ ಆದಾಗ ಕೂದಲು ಉದುರುತ್ತೆ, ಈಗ ವಯಸ್ಸಾಗ್ತಾ ಆಗ್ತಾ ಇದ್ದಂಗೆ ಈ ಜೆಂಟ್ಸ್ ಅಲ್ಲಿ ಕೂಡ ಈ ಒಂದು ಪ್ರೌಢಾವಸ್ಥೆಗೆ ಬರುವಾಗ ಬಾಲ್ಯಾವಸ್ಥೆಯಿಂದ ಆವಾಗ ಕೂಡ ಗಂಡಸರಲ್ಲೂ ಕೂಡ ತುಂಬಾ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಆ ಟೈಮಲ್ಲಿ ಜಾಸ್ತಿ ಉದುರುತ್ತೆ. ನಾನು ಮುಂಚೆನೆ ಹೇಳಿದಂಗೆ ಡಿ ಎಚ್ ಟಿ ಅಥವಾ ಟೆಸ್ಟೋಸ್ಟಿರಾನ್, ಈ ಟೆಸ್ಟೋಸ್ಟಿರಾನ್ ನೆಗೆಟಿವ್ ಫಾರ್ಮ್ ಆಗಿ ಬರೋದ್ರಿಂದಾನೇ ಕೂಡ ತುಂಬಾ ಕೂದಲು ಉದುರುತ್ತೆ, ಮೇಲ್ ಬಾಲ್ಡ್ನೆಸ್ ಕಾಣಿಸ್ಕೊಳ್ಳೋದು ಅದಕ್ಕೋಸ್ಕರ. ಸೊ ಹಾಗಾಗಿ ನೀವು ತುಂಬಾ ಡಿ ಎಚ್ ಟಿ ಬ್ಲಾಕರ್ ಶಾಂಪೂಸ್ ನ ಆಯಿಲ್ಸ್ ನ ಈ ತರ ಎಲ್ಲ ಪ್ರಾಡಕ್ಟ್ಸ್ ನ ಸ್ಪ್ರೇಗಳನ್ನ ಎಲ್ಲ ಯೂಸ್ ಮಾಡ್ತೀರಾ. ನಾರ್ಮಲಿ ಮಿನಾಕ್ಸಿಡಲ್ ಮತ್ತೆ ಫಿಕ್ಸ್ಟ್ರೈಡ್ ಅಂತ ಈಗ ಬರುತ್ತೆ, ಅದನ್ನ ಯೂಸ್ ಮಾಡ್ತೀರಾ. ಬಟ್ ಆದ್ರೆ ಅದರಿಂದ ಸೈಡ್ ಎಫೆಕ್ಟ್ಗಳು ತುಂಬಾ ಇದೆ ಮತ್ತು ತುಂಬಾ ಇದಾಗೋದಿಲ್ಲ. ಸೊ ಹಾಗಾಗಿ ನೋಡಿ ಮೇನ್ಲಿ ಯಾಕೆ ಆಗುತ್ತೆ ಡಿ ಎಚ್ ಟಿ ಬ್ಲಾಕರ್ ಯಾಕೆ ಯೂಸ್ ಮಾಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಈ ಟೆಸ್ಟೋಸ್ಟಿರಾನು ಡಿ ಎಚ್ ಟಿ ಯಾಕೆ ಕನ್ವರ್ಟ್ ಆಗುತ್ತೆ, ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಅಂತ ಹೇಳ್ಬಿಟ್ಟು. ಈ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಕೂದಲ ಬುಡವನ್ನ ವೀಕ್ ಮಾಡುತ್ತೆ ಮತ್ತು ಅದನ್ನ ಬ್ರಿಟಲ್ ತೆಳು ಮಾಡುತ್ತೆ ಕೂದಲನ್ನ. ಈ ತೆಳು ಮಾಡೋದ್ರಿಂದಾನೇ ಕೂಡ ಈ ಕೂದಲು ಉದುರ ಸಮಸ್ಯೆ ಜಾಸ್ತಿ. ಯಾವಾಗ ಕೂದಲು ಬುಡ ವೀಕ್ ಆಗುತ್ತೋ ಅವಾಗ ಕೂದಲು ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಡಿಹೈಡ್ರಾಕ್ಸಿ ಟೆಸ್ಟೋಸ್ಟಿರಾನ್ನ ಕಡಿಮೆ ಮಾಡುವಂತ ನ್ಯಾಚುರಲ್ ಸಪ್ಲಿಮೆಂಟ್ಸ್ ತಗೋಬಹುದು. ಈ ನ್ಯಾಚುರಲ್ ಸಪ್ಲಿಮೆಂಟ್ಸ್ ಯಾವ್ಯಾವ್ದು ಅಂತ ಹೇಳಿದ್ರೆ ಕೋಕೋನಟ್ ಆಯಿಲ್, ಕೊಬ್ಬರಿ ಎಣ್ಣೆಯ ಒಳ್ಳೆಯ ಒಂದು ಡಿ ಎಚ್ ಟಿ ಬ್ಲಾಕರ್ ಬ್ಲಾಕರ್ ಅದನ್ನ ಕೂಡ ಕೂದಲು ಬುಡಕ್ಕೆ ಅಪ್ಲೈ ಮಾಡೋದ್ರಿಂದ ಡಿ ಎಚ್ ಟಿ ಬ್ಲಾಕ್ ಆಗುತ್ತೆ. ಮೂರನೇದಾಗಿ ನಾನು ಹೇಳ್ಬೋದು ಗ್ರೀನ್ ಟೀ. ಗ್ರೀನ್ ಟೀ ಅಲ್ಲಿ ನೀವು ಒಳ್ಳೆಯ ಡಿ ಎಚ್ ಟಿ ಬ್ಲಾಕರ್ ಕೆಲಸ ಮಾಡುತ್ತೆ ಅಂತ ಕೂಡ ವೈಜ್ಞಾನಿಕವಾಗಿ ಗ್ರೋ ಆಗುತ್ತೆ. ಸೊ ಗ್ರೀನ್ ಟೀ ಅನ್ನ ಮಾಡ್ಕೊಂಡು ಸ್ವಲ್ಪ ತಲೆಯನ್ನ ನಮ್ಮ ನೆತ್ತಿಯನ್ನ ಅದನ್ನು ತೊಳ್ಕೊಳ್ಳೋದ್ರಿಂದ ಕೂಡ ಅದು ನಮಗೆ ಇದಾಗುತ್ತೆ. ಗ್ರೀನ್ ಟೀನ ನೋಡಿ ಡಿ ಎಚ್ ಟಿ ಬ್ಲಾಕರ್ ಅಂದ ತಕ್ಷಣ ನಾವು ಕೂಲಿಗೆ ಅಪ್ಲೈ ಮಾಡೋದು ಒಂದೇ ಅಲ್ಲ, ಒಳಗಡೆಯೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಸೇವನೆಯನ್ನು ಮಾಡ್ಬೋದು ಈ ಮೂರನ್ನು ಜೊತೆಗೆ ತಲೆ ಕೂಡ ಅಪ್ಲೈ ಮಾಡಬಹುದು. ಅದರಿಂದ ಈ ಡಿ ಎಚ್ ಟಿ ಬ್ಲಾಕರ್ ಕೆಲಸ ಮಾಡುತ್ತೆ. ಎರಡನೇ ಒಂದು ಮುಖ್ಯ ಹಾರ್ಮೋನ್ ಅಂದ್ರೆ ಥೈರಾಯ್ಡ್ ಹಾರ್ಮೋನ್. ಸಾಧಾರಣವಾಗಿ ನೀವು ಕೇಳಬಹುದು ಹೈಪೋಥೈರಾಯ್ಡಿಸಮ್ ಇದ್ದಲ್ಲಿ ತುಂಬಾ ಕೂದಲು ಉದುರಿಕೆ ಸಮಸ್ಯೆ ಜಾಸ್ತಿ ಇರುತ್ತೆ. ಅವರು T4 ಮಾತ್ರ ತಗೊಳ್ತಾ ಇರ್ತಾರೆ, TSH ನಾರ್ಮಲ್ ಲೆವೆಲ್ಸ್ ಅಲ್ಲೇ ಇರುತ್ತೆ, ಆದರೂ ಕೂಡ ಕೂದಲು ಉದುರಿಕೆ ಸಮಸ್ಯೆ ಹೋಗಲ್ಲ. ಇದು ಯಾಕೆ ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಇವೊಂದು ನಾವು TSH ಲೆವೆಲ್ಸ್ ನಾರ್ಮಲ್ ಇದ್ರೂ ಕೂಡ ನಮ್ಮ T3 ಲೆವೆಲ್ಸ್ ಕಡಿಮೆ ಇರುತ್ತೆ. T3 ಅಂದ್ರೆ ರಿಯಲ್ ಥೈರಾಯ್ಡ್ ಹಾರ್ಮೋನ್ ಅಂದ್ರೆ T3. ಈ ಥೈರಾಯ್ಡ್ ಹಾರ್ಮೋನ್ ಯಾಕೆ ಅಂತ ನೋಡಿ, ನಾವು ಏನ್ ತಿಂದ ಜೀರ್ಣ ಆಗ್ಬಿಟ್ಟು ಹೊರಡೆ ಹೋಗ್ಬೇಕು, ಅದೇ ರೀತಿ ನಾವು ಮೆಟಬಾಲಿಸಮ್ ಅಂತ ಹೇಳ್ತೀವಿ. ನಾನು ಇವಾಗ ಏನ್ ಹೇಳ್ದೆ, ACT, ಅನಾಜನ್, ಕೆಟಜನ್, ಟಿಲೋಜನ್, ಎಕ್ಸೋಜನ್, ಇದರ ಒಂದು ಫೇಸಸ್ ನ ಕಂಟ್ರೋಲ್ ಮಾಡೋದೇ ಈ ಮೆಟಬಾಲಿಸಮ್. ಇದು ಸ್ವಲ್ಪ ಏನಾಗುತ್ತೆ ಅಂತ ಹೇಳಿದ್ರೆ ಈ ಕೆಟಜನ್ ನ ಪ್ರೋಸೆಸ್ ನ ಸ್ವಲ್ಪ ಆದಷ್ಟು ಇದು ಮಾಡುತ್ತೆ, ಎಕ್ಸೋಜನ್ ನ ಫಾಸ್ಟ್ ಮಾಡುತ್ತೆ, ಎನರ್ಜನ್ ನ ಸ್ಲೋ ಮಾಡುತ್ತೆ. ಮೆಟಬಾಲಿಸಮ್ ಸ್ಲೋ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೂದಲು ಹುಟ್ಟಕ್ಕಿಂತ ಜಾಸ್ತಿ ಉದುರಕ್ಕೆ ಶುರು ಆಗುತ್ತೆ. ಹಾಗಾಗಿ ಈ ಥೈರಾಯ್ಡಿಸಮ್ ನಲ್ಲಿ ಪ್ರಾಬ್ಲಮ್ ಕಾಣಿಸುತ್ತೆ. ಮೂರನೇ ನಾನು ಹೇಳಿದ್ರೆ ಸ್ಟ್ರೆಸ್ ಅಥವಾ ಟೆನ್ಷನ್. ಸಾಧಾರಣವಾಗಿ ಕೇಳಿ ಟೆನ್ಷನ್ ಕೂದಲುತ್ತಾರೆ, ಟೆನ್ಷನ್ ಕೂದಲುತ್ತಾರೆ ಅಂದ್ರೆ ಟೆನ್ಷನ್ ನೀವು ಕೂದಲು ಕೆರಕೊಂಡು ಕೂದಲುತ್ತಾರಲ್ಲ, ಏನಾಗಿರುತ್ತೆ ಅಂದ್ರೆ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್. ಈ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ಜಾಸ್ತಿ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಈ ಒಂದು ACT ಏನ್ ಫೇಸಸ್ ಆಫ್ ಲೈಫ್ ಇದೆಯೋ ಅದನ್ನ ಆಲ್ಟರ್ ಮಾಡುತ್ತೆ. ಇದು ಕೂಡ ನಮ್ಮ ಎಕ್ಸೋಜನ್ ಪ್ರೋಸೆಸ್ ನ ಜಾಸ್ತಿ ಮಾಡುತ್ತೆ. ನಮ್ಮ ದೇಹದಲ್ಲಿ ಉಂಟಾಗುವ ಸುಮಾರು ಹಾರ್ಮೋನ್ಗಳ ಬದಲಾವಣೆಗಳಿಂದ ಈ ತರ ಕೂದಲು ಉದುರಕ್ಕೆ ಶುರು ಆಗುತ್ತೆ. ಹಾಗಾಗಿ ನೀವು ತಿಳ್ಕೋಬೇಕಾಗಿರೋದು ಏನು ಅಂತಂದ್ರೆ, ನಿಮ್ಗೆ ಬೀಸೋಡಿ ಸಮಸ್ಯೆ ಇದೆಯಾ, ಮುಟ್ಟಿನ ಸಮಸ್ಯೆ ಇದೆಯಾ, ಅಥವಾ ಇನ್ನೊಂದು ಸಮಸ್ಯೆ ಇದೆಯಾ. ಹಾಗಾದ್ರೆ ನಿಮಗೆ ಈ ಒಂದು ಲೇಡೀಸ್ ನಲ್ಲಿ ಬರುವಂತ ಇಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಇಂದ ಆಗ್ತಾ ಇರುವಂತ ಹಾರ್ಮೋನ್ ಬದಲಾವಣೆಗಳಿಂದ ಕೂದಲು ಉದುರ್ತಾ ಇದೆ, ಅಲ್ಲಾಂದ್ರೆ ಥೈರಾಯ್ಡ್ ಇದ್ದಲ್ಲಿ ಈ ಒಂದು T4 T3 ಕನ್ವರ್ಷನ್ ಪ್ರಾಬ್ಲಮ್ ಇದೆ, ಸ್ಟ್ರೆಸ್ ಇದ್ರೆ ಕಾರ್ಟಿಸೋಲ್ ಪ್ರಾಬ್ಲಮ್ ಇದೆ, ಅಥವಾ ಈ ಟೆಸ್ಟೋಸ್ಟೆರಾನ್ ಇಶ್ಯೂಸ್ ಇದ್ರೆ ಈ DHT ಇಂದ ನಿಮಗೆ ಪ್ರಾಬ್ಲಮ್ ಇದೆ, ಅದನ್ನ ತಿಳ್ಕೊಂಡು ಅದಕ್ಕೆ ಚಿಕಿತ್ಸೆ ಸರಿಯಾಗಿ ಕೊಟ್ರೆ ಕಡಿಮೆ ಆಗುತ್ತೆ. ನೀವು ಅದು ಬಿಟ್ಬಿಟ್ಟು ನಾನು ಬೇರೆಯವರು ಏನಾದ್ರು ಶಾಂಪು ಯೂಸ್ ಮಾಡ್ತಾರೆ, ಆ ಶಾಂಪು ಯೂಸ್ ಮಾಡ್ತೀನಿ ಅಂದ್ರೆ ಸಾಧಾರಣವಾಗಿ ಇದು ಆಗಲ್ಲ. ಎರಡನೇದು ಒಂದು ಮುಖ್ಯ ಕಾರಣ, ನಾನು ಮೂರನೇ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ಹೈಪೋ ಅಸಿಡಿಟಿ. ಗ್ಯಾಸ್ಟ್ರಿಕ್ ಇದ್ದವರಿಗೆ ಸಾಧಾರಣವಾಗಿ ಕೂದಲು ಉದುರುತ್ತೆ. ನೀವು ಕೇಳಿದ್ರ, ನಾವು ಕ್ಲಿನಿಕಲ್ ಫ್ರೆಂಡ್ಸ್ ಕೇಳ್ಬೇಕಾದ್ರೆ ತುಂಬಾ ಕೂದಲು ಸರ್ ನಾವೆಲ್ಲ ಆಯಿಲ್ ಚೇಂಜ್ ಮಾಡ್ತೀವಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಿಮ್ಗೆ ಏನಾದ್ರು ಗ್ಯಾಸ್ಟ್ರಿಕ್ ಇದೆಯಾ ಅಂತ ಫಸ್ಟ್ ಕೇಳ್ತೀವಿ.
ಹೌದು ಸರ್, ತಿಂದ ತಕ್ಷಣ ಆಗಲ್ಲ ನನಗೆ, ಇನ್ನಾದ್ರು ಪ್ರೋಟೀನ್ಸ್ ತಿಂದ್ಬಿಟ್ರೆ ಮೊಟ್ಟೆ ತಿಂದ್ರಾಗಲ್ಲ, ಚಿಕನ್ ತಿಂದ್ರಾಗಲ್ಲ, ಮಟನ್ ತಿಂದ್ರಾಗಲ್ಲ, ಕಾಳುಗಳು ತಿಂದ್ರಾಗಲ್ಲ ನನಗೆ, ಕಡಲೆ ಬೀಜ ತಿಂದ್ರಾಗಲ್ಲ ನನಗೆ, ಹೊಟ್ಟೆ ಉಪ್ಪಿಸ್ದಂಗ ಅಂತ ಅಲ್ಲೇ ಇರುತ್ತೆ, ತಿಂದು ಜೀರ್ಣನೆ ಆಗಲ್ಲ, ಇಲ್ಲೇ ಇಟ್ಕೊಂಡಿರುತ್ತೆ ಅಂತ ಅಂದ್ಕೊಳ್ತಾರೆ. ಸೊ ಇದೆಲ್ಲ ಏನಕ್ಕೆ ಅಂತ ಹೇಳಿದ್ರೆ, ಈ ಹೈಪೋ ಅಸಿಡಿಟಿ ಪ್ರಾಬ್ಲಮ್ ಇದ್ದವರಲ್ಲೂ ಕೂಡ ಸರಿಯಾದ ಒಂದು ಪ್ರೋಟೀನ್ ಆಗಲಿ, ವೈಟಮಿನ್ ಬಿ12 ಆಗಲಿ, ನಮ್ಮ ಕೂದಲಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಬಯೋಟಿನ್ ಆಗಲಿ, ಇವೆಲ್ಲ ನಮ್ಮ ದೇಹದಿಂದ ಹೊಟ್ಟೆಯಿಂದ ಜೀರ್ಣ ಆಗಿಬಿಟ್ಟು ಅಬ್ಸಾರ್ಬ್ ಆಗಿ ನಮ್ಮ ದೇಹಕ್ಕೆ ಬರಬೇಕು, ಅದು ಆಗ್ತಾ ಇರಲ್ಲ ಇಲ್ಲಿ, ಆಸಿಡ್ ನ ಕೊರತೆಯಿಂದ ಆಗ್ತಾ ಇರುತ್ತೆ. ಈ ಆಸಿಡ್ ನ ಪ್ರಮಾಣ ಸರಿ ಮಾಡುವಂತ ಕೆಲವು ಮೆಡಿಸಿನ್ಸ್ ತಗೊಂಡಾಗ 100% ಅವರಿಗೆ ಡಿಫಿಷಿಯನ್ಸಿ ಕಡಿಮೆ ಆಗುತ್ತೆ, ಕೂದಲು ಉದೋದು ಕಡಿಮೆ ಆಗುತ್ತೆ. ಸೊ ಇಂಥವ್ರು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಆಪಲ್ ಸಿಡ್ರ್ ವಿನೆಗರ್, ಆಪಲ್ ಸಿಡ್ರ್ ವಿನೆಗರ್ ಅಂತ ಏನ್ ಬರುತ್ತೆ ನಿಮಗೆ ಸೂಪರ್ ಮಾರ್ಕೆಟ್ ಅಲ್ಲಿ ಮಾಲ್ ಅಲ್ಲಿ ಎಲ್ಲ ಸಿಗುತ್ತೆ, ಅದನ್ನ 1 ಚಮಚದಷ್ಟು 1 ಗ್ಲಾಸ್ ನೀರಲ್ಲಿ ಹಾಕೊಂಡ್ಬಿಟ್ಟು ಊಟಕ್ಕಿಂತ ಒಂದು 1/2 ಗಂಟೆ ಮುಂಚೆ ಕುಡಿತಾ ಬಂದಲ್ಲಿ ಹೈಪೋಸಿಟಿ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಒಳ್ಳೆ ಅಬ್ಸಾರ್ಪ್ಷನ್ ಆಗುತ್ತೆ, ಕ್ರಮೇಣವಾಗಿ ನಿಮ್ಮ ಕೂದಲು ಚೆನ್ನಾಗಾಗಕ್ಕೆ ಶುರು ಆಗುತ್ತೆ. ಒಂದು ಹೇಳಿದೆ ನಾನು, ಗಟ್ ಡಿಸ್ಬಯೋಸಿಸ್, ಸೂಕ್ಷ್ಮಾಣುಜೀವಿಗಳು. ನಮ್ಮ ದೇಹದಲ್ಲಿ 50 ಟ್ರಿಲಿಯನ್ ಅಷ್ಟು ಸೂಕ್ಷ್ಮಾಣುಜೀವಿಗಳಿದೆ. ಈ ಸೂಕ್ಷ್ಮಾಣುಜೀವಿಗಳು ಲಿಟರಲಿ ಇಟ್ ಕಂಟ್ರೋಲ್ಸ್ ಎವ್ರಿಥಿಂಗ್, ಇಟ್ ಡಿಕ್ಟೇಟ್ಸ್ ಅವರ್ ಹೆಲ್ತ್. ನಮ್ಮ ಹೊಟ್ಟೆ ಭಾಗ ನಾವು ಏನೇ ತಿನ್ನಲಿ, ನಮ್ಮ ಆಹಾರ ನಮ್ಮ ತಿನ್ನೋದು ಮಾತ್ರ ನಮ್ಮ ಕೈಲಿರುತ್ತೆ, ಆದ್ರೆ ಅದು ಕರೆಕ್ಟ್ ಆಗಿ ಜೀರ್ಣ ಆಗಿ ಡೈಜೆಸ್ಟ್ ಆಗಿ ನಮ್ಮ ದೇಹದಿಂದ ಬೇಕಾಗಿರುವಂತಹ ಪೋಷಕಾಂಶಗಳನ್ನ ಎಳ್ಕೊಂಡು ನಮ್ಮ ದೇಹದಿಂದ ನಮ್ಮ ತ್ಯಾಜ್ಯ ವಸ್ತುಗಳಾಗಿ ಹೊರಡೆ ಕಳಿಸ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಮುಖ್ಯ ಕಾರಣನೇ ಈ ಸೂಕ್ಷ್ಮಾಣುಜೀವಿಗಳು ಅಥವಾ ಗಟ್ ಬ್ಯಾಕ್ಟೀರಿಯಾ. ಈ ಗಟ್ ಬ್ಯಾಕ್ಟೀರಿಯಾಗಳು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಜಾಗದಲ್ಲಿ ಇದ್ದರೆ ನಮಗೆ ಸುಮಾರು ಸಮಸ್ಯೆಗಳು ಬಂದ, ಅದ್ರ ಒಂದು ಈ ಒಂದು ಕೂದಲು ಉದುರುವಿಕೆ. ಈ ಒಳ್ಳೆ ಗಟ್ ಬ್ಯಾಕ್ಟೀರಿಯಾಗಳು ಒಳ್ಳೆ ಪೌಷ್ಟಿಕಾಂಶಗಳನ್ನ ಹೇಳ್ಕೊಳ್ತಾರೆ, ಅಂದ್ರೆ ವೈಟಮಿನ್ ಬಿ12 ಇರ್ಬೋದು, ಬಯೋಟಿನ್ ಇರ್ಬೋದು, ವಿಟಮಿನ್ ಕೆ ಇರ್ಬೋದು, ಅಥವಾ ನಮ್ಮ ದೇಹದಲ್ಲಿ ಇರುವಂತಹ ಜಿಂಕ್ ಇರ್ಬೋದು, ಎಲ್ಲ ನಮ್ಮ ಆಹಾರದಿಂದ ಬೇರ್ಪಡಿಸಿ ಆಯಾ ಜಾಗಕ್ಕೆ ಕಳಿಸುವಂತ ಕೆಲಸನ ಮಾಡೋದೇ ಈ ಸೂಕ್ಷ್ಮಾಣುಜೀವಿಗಳು, ಅದ್ ಮತ್ತು ಆ ಸೂಕ್ಷ್ಮಾಣುಜೀವಿಗಳು ಉತ್ಪಾದನೆ ಮಾಡುವಂತ ಒಂದು ರಾಸಾಯನಿಕಗಳು. ಸುಮಾರು ಬ್ರೈನ್ ಹಾರ್ಮೋನ್ಗಳು ಮತ್ತು ನಮ್ಮ ಸ್ಕಿನ್ ಬೇಕಾಗಿರುವಂತಹ ಹಾರ್ಮೋನ್ಗಳು ಮತ್ತು ಖನಿಜಾಂಶಗಳು ಒದಗಿಸೋದೇ ಈ ನಮ್ಮ ಗಟ್ ಬ್ಯಾಕ್ಟೀರಿಯಾ. ಅದ್ರ ಜೊತೆಗೆ ಈ ಒಂದು ಲೈಫ್ ಸೈಕಲ್ ಆಫ್ ಏನು ಕೂದಲಿದೆಯಲ್ಲ, ಆ ಫೇಸ್ ನ ಕರೆಕ್ಟ್ ಆಗಿ ಆಯಾ ಟೈಮಿಂಗ್ ಹಂಗಂಗೆ ಆಗ್ಬೇಕು, ಆಯಾ ಟೈಮಿಂಗ್ ಒದಗಿಸ್ಬೇಕು ಅಂತ ಹೇಳಿದ್ರೆ ಆ ಸೂಕ್ಷ್ಮಾಣುಜೀವಿಗಳು ಸರಿಯಾಗಿರ್ಬೇಕು. ನೋಡಿ, ಕೆಲವರಿಗೆ IBS ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ತುಂಬಾ ಲೈಕ್ ಹೈಪರ್ ಆಸಿಡ್ ಇರುತ್ತೆ. ಇದೆಲ್ಲದಕ್ಕೂ ಕಾರಣ ಇದೊಂದು ಗಟ್ ಬ್ಯಾಕ್ಟೀರಿಯಾ ಡಿಸ್ಬಯೋಸಿಸ್. ಇಂಥವರಲ್ಲೂ ಕೂಡ ಸಾಧಾರಣವಾಗಿ ನೋಡಿರ್ಬೋದು ಕೂದಲು ಉದುರಕ್ಕೆ ಸಮಸ್ಯೆ ಜಾಸ್ತಿ ಇರುತ್ತೆ, ಅವರಿಗೆ ಹೊಟ್ಟೆ ಸಮಸ್ಯೆಯಿಂದನೂ ಕೂಡ ಒಂದು ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಜೊತೆ ಕೂದಲು ಉದುರಿಕೊಂಡು ಜಾಸ್ತಿ ಆಗ್ತಿದ್ರು ಸ್ಟ್ರೆಸ್ ಅಲ್ಲಿ ಇರ್ತಾರೆ, ತುಂಬಾ ಸ್ಟ್ರೆಸ್ಫುಲ್ ಕಂಡೀಷನ್ ಹೋಗ್ಬಿಡ್ತಾರೆ. ಸೊ ಇಂಥವರು ಸರಿಯಾದ ಒಂದು ಗಟ್ ಬ್ಯಾಕ್ಟೀರಿಯಾ ಹೆಲ್ತಿ ಫುಡ್ಸ್, ಪ್ರೋಬಯೋಟಿಕ್ ರಿಚ್ ಫುಡ್ಸ್, ಪ್ರೀಬಯೋಟಿಕ್ ರಿಚ್ ಫುಡ್ಸ್ ನೀವು ನೋಡಿದ್ರೆ ಗೂಗಲ್ನಲ್ಲಿ ಸುಮಾರು ಸಿಗುತ್ತೆ. ನಾನು ಅದರಲ್ಲಿ ಕೆಲವು ಹೇಳ್ತೀನಿ, ಒಂದು ಮೊಸರು ಇರ್ಬೋದು, ಅದು ತುಂಬಾ ಒಳ್ಳೆಯ ಒಂದು ಪ್ರೋಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಈ ಬಾಳೆ ತಿಂಡಿರ್ಬೋದು, ಅದು ಕೂಡ ಒಳ್ಳೆ ಪ್ರೋಬಯೋಟಿಕ್. ಈ ಬಾಳೆ ಮೂಕು ಅಂತ ಹೇಳ್ತಿರಲ್ಲ, ಬಾಳೆ ಮೂಕು ಈ ಮಲ್ನಾಡ್ಸೆಲ್ಲ ತಿಂತಾರೆ, ಅದನ್ನ ಒಂದು ಪರ್ಪಲ್ ಕಲರ್ ಇರುತ್ತೆ, ಅದ್ರದ್ದು ಪಲ್ಯ ಇದು ಮಾಡ್ಕೊಂತಂದು, ಇಟ್ಸ್ ವೆರಿ ವಂಡರ್ಫುಲ್ ಪ್ರೋಬಯೋಟಿಕ್, ಅದ್ರ ಒಳ್ಳೆ ಲೈಫ್ ಬ್ಯಾಕ್ಟೀರಿಯಾಗಳು ಕೂಡ ಇರ್ತವೆ. ಅದೇ ರೀತಿ ಇನ್ನು ಸುಮಾರು ನೀವು ಗೂಗಲ್ ಮಾಡ್ತಾ ನೋಡಿದ್ರೆ ಪ್ರೋಬಯೋಟಿಕ್ ಫುಡ್ಸ್ ಅಂತ ಹೇಳಿದ್ರೆ ಒಳ್ಳೆ ಪ್ರೋಬಯೋಟಿಕ್ಸ್ ಇರುತ್ತೆ. ಸೊ ಈ ತರ ಗಟ್ ಡಿಸ್ಬಯೋಸಿಸ್ ಇದ್ಬಿಟ್ಟು ಕೂದಲು ಉದುರ್ತಾ ಇದೆ ಅಂತ ಹೇಳಿದ್ರೆ, ಒಳ್ಳೆ ಪ್ರೋಬಯೋಟಿಕ್ ಅಂಡ್ ಪ್ರೀಬಯೋಟಿಕ್ ರಿಚ್ ಫುಡ್ಸ್ ನ ತಗೊಳ್ಳೋದ್ರಿಂದ ನೀವು ಕೂದಲು ಉದುರಿಕೆ ಸಮಸ್ಯೆಯನ್ನ ಸಾಕಷ್ಟು ಒಂದು ಕಂಟ್ರೋಲ್ ಮಾಡಬೇಕು. 5ನೇ ಒಂದು ಕಾರಣ ಅಂತ ಹೇಳಿದ್ರೆ, ಇಂಟೆಸ್ಟೈನಲ್ ಪ್ಯಾರಾಸೈಟ್ಸ್ ಅಥವಾ ಜಂತುಹುಳುಗಳು. ಏನ್ ಸರ್, ಜಂತುಹುಳಕ್ಕೂ ಕೂದಲು ಉದುರಕ್ಕೂ ಏನ್ ಸಂಬಂಧ ಅಂತ ಹೇಳ್ಬೇಡಿ. ಯಾಕೆ ಅಂತ ಹೇಳ್ತೀನಿ ವೀಕ್ಷಕರೇ, ಜಂತುಹುಳುಗಳು ಸಣ್ಣ ಮಕ್ಕಳಲ್ಲಿ ಮಾತ್ರ ಅಲ್ಲ, ಅಡಲ್ಟ್ಸ್ ಅಥವಾ ವಯಸ್ಕರಲ್ಲೂ ಕೂಡ ಜಂತುಹುಳುಗಳ ಸಮಸ್ಯೆ ಇದ್ದೇ ಇರುತ್ತೆ. ನೋಡಿ, ಕೆಲವರಿಗೆ ರಾತ್ರಿ ಹೊತ್ತೆಲ್ಲ ಹೊಟ್ಟೆ ತುಂಬಾ ಗುಡುಗುಡುಗುಳು ಅಂತ ಹೋಗ್ಬಿಡ್ತಾರಂತೆ, ಗಂಟ್ಲು ತುಂಬಾ ಒಣಗ್ತಾ ಇರುತ್ತೆ, ಪದೇ ಪದೇ ನೀರು ಕುಡಿಬೇಕು ಅನ್ಸುತ್ತೆ, ಸರಿಯಾಗಿ ನಿದ್ದೆ ಬರಲ್ಲ, ಈ ಗುದದ್ವಾರದ ಹತ್ರ ಸ್ವಲ್ಪ ಇಚ್ಚಿಂಗ್ ಇರುತ್ತೆ, ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ರಕ್ತಹೀನತೆ ಇರುತ್ತೆ, ಇಂಥದೆಲ್ಲ ಸಮಸ್ಯೆ ಇದ್ರೆ 100% ನಿಮಗೆ ಇಂಟೆಸ್ಟೈನಲ್ಲಿ ಪ್ಯಾರಾಸೈಟ್ಸ್ ಇದೆ ಅಂತ ಅರ್ಥ. ನೀವು ಇದನ್ನು ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇದೆಲ್ಲ ಸಮಸ್ಯೆ ಇದ್ದವರಲ್ಲಿ ನಿಮ್ಮ CBC ಅಂತ ಒಂದು ಟೆಸ್ಟ್ ಮಾಡಿದಾಗ ಅದರಲ್ಲಿ ಇಯೋಸಿನೋಫಿಲ್ಸ್ ರೈಸ್ ಆಗಿರುತ್ತೆ, ಇಯೋಸಿನೋಫಿಲ್ ಜಾಸ್ತಿ ಆಗ್ಬಿಟ್ಟು ಈ ಸಿಂಪ್ಟಮ್ಸ್ ಎಲ್ಲ ಇದೆ, ಜೊತೆಗೆ ಕೂದಲು ಉದುರುಕೆ ಇದೆ ಅಂತ ಹೇಳಿದ್ರೆ 100% ನಿಮಗೆ ಇದು ಜಂತು ಹುಳುಗಳಿಂದನೇ ಕೂದಲು ಉದುರುತ್ತಾ ಇರೋದು ಅಂತ ಅರ್ಥ. ಜಂತು ಹುಳುಗಳಿಗೂ ಕೂದಲು ಉದುರಿಗೂ ಸಂಬಂಧ ಏನು ಅಂತ ಹೇಳಿದ್ರೆ, ಈ ಜಂತು ಹುಳುಗಳು ಜೀವಿಸೋದೆ ಫೆರಿಟಿನ್ ಅಂತ ಅಂಶದಲ್ಲಿ. ಈ ಫೆರಿಟಿನ್ ಅಂದ್ರೆ ನಮ್ಮ ದೇಹದಲ್ಲಿ ಕಬ್ಬಿಣದ ಅಂಶ ನಮಗೆ ಎಷ್ಟು ಅವಶ್ಯಕ ಅದು ಸ್ಟೋರ್ ಮಾಡಿಟ್ಕೊಳ್ಳೋದು ಒಂದು ಫಾರ್ಮ್, ಅದು ಫೆರಿಟಿನ್. ಈ ಜಂತು ಹುಳುಗಳು ಜೀವಿಸೋದು ಈ ಫೆರಿಟಿನ್ನ ಆಹಾರನ ತುಂಬಿಕೊಂಡು. ನಮ್ಮ ಜಂತು ಹುಳುಗಳು ಏನು, ನಮ್ಮ ಕೊಕ್ಕೆ ಹುಳುಗಳು ಹೋಗಿ ನಮ್ಮ ಕಚ್ಕೊಂಡ್ಬಿಡುತ್ತೆ ನಮ್ಮ ಇಂಟೆಸ್ಟೈನಲ್ ವಾಲ್ಸ್ಗೆ, ಅದು ನಮ್ಮ ರಕ್ತದಿಂದ ಈ ಫೆರಿಟಿನ್ ಅಂಶವನ್ನ ಕದ್ದು ತಿಂದ್ಬಿಡ್ತಾವೆ. ಈಗ ನಮ್ಮ ಕೂದಲಿಗೆ ಬೇಕಾಗಿರುವಂತಹ ಅವಶ್ಯಕವಾದ ಪೋಷಕಾಂಶ ಅಂತ ಹೇಳಿದ್ರೆ ಒಂದು ಕಬ್ಬಿಣದ ಅಂಶ, ಇದು ಕಡಿಮೆ ಆಗ್ತಾ ಬರುತ್ತೆ, ಅವಾಗ ಕೂದಲು ಉದುರಕ್ಕೆ ಸಮಸ್ಯೆ ಜಾಸ್ತಿ ಆಗ್ತಾ ಬರುತ್ತೆ. ಕೂದಲಿಗೆ ಏನೇನೇ ಹಚ್ಕೊಂಡು ನೀವು ಸರಿ ಮಾಡ್ಕೊಳ್ಕೋದ್ರು ಕೂಡ ಇಲ್ಲಿ ಸಮಸ್ಯೆ ಕೂದಲು ಉದುರಕ್ಕೆ ಸಮಸ್ಯೆ ಆಗ್ತಾ ಇರಲ್ಲ. ಈ ತರ ಪ್ರಾಬ್ಲಮ್ ಇದ್ದಾಗ ಅಂದ್ರೆ ಎಳದ ತಕ್ಷಣ ಕೂದಲು ಕೈಗೆ ಇನ್ಸ್ಟೇಷನ್ ಬರ್ತಾ ಇರುತ್ತೆ ಕೂದಲು, ಈ ತರ ಜಂತುಗಳು ಸಮಸ್ಯೆ ಇದ್ದವರಲ್ಲಿ. ಸೊ ಜಂತುಗಳನ್ನ ಕಂಡ್ಕೊಂಡು ಸರಿಯಾಗಿ ನೀವು ಡಿವರ್ಮಿಂಗ್ ನ ಮಾಡ್ಕೊಂಡ್ರೆ, ಜಂತುಗಳ ನಿವಾರಣೆ ಮಾಡ್ಕೊಂಡ್ರೆ 100% ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನೊಂದು
ಮುಖ್ಯವಾದ ವಿಷಯ ಇಲ್ಲಿ ಅಂದ್ರೆ ಕಾಸ್ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಸ್ಕಾಲ್ಪ್ ನಮ್ಮ ನೆತ್ತಿಯ ಚರ್ಮದ ಮೇಲೆ ಆಗುವಂತ ಕೆಲವು ಇನ್ಫೆಕ್ಷನ್ಸ್ ಗಳಿರ್ಬೋದು, ಅಲರ್ಜಿಗಳಿರ್ಬೋದು, ಡ್ರೈನೆಸ್ ಇರ್ಬೋದು, ಫಂಗಸ್ ಇರ್ಬೋದು, ಅಥವಾ ಬೇರೆ ತರ ಇನ್ಫೆಕ್ಷನ್ ಗಳಿರ್ಬೋದು, ಇದರಿಂದ ಕೂಡ ಕೂದಲು ಉದುರ ಸಮಸ್ಯೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಸರಿಯಾಗಿ ನಿಮಗೆ ಯಾವ ರೀತಿಯ ಸ್ಕಾಲ್ಪ್ ನಲ್ಲಿ ಇರುವಂತಹ ಇನ್ಫೆಕ್ಷನ್ ತಿಳ್ಕೊಂಡು ಮಾಡಿದ್ರೆ ಸರಿಯಾಗುತ್ತೆ. ನೋಡಿ, ಕೆಲವರಲ್ಲಿ ಫಂಗಸ್, ಹೊಟ್ಟೆನಲ್ಲಿ ಫಂಗಸ್ ಇರುತ್ತೆ. ಮೆನಿಸ್ಸಿಯಾ ಅಂತ ಒಂದು ಫಂಗಸ್ ನಮ್ಮ ಹೊಟ್ಟೆ ಭಾಗದಲ್ಲಿ ಬೆಳ್ಕೊಂಡು ನಮ್ಮ ಇಂಟೆಸ್ಟೈನ್ಸ್ ಅಲ್ಲಿ ಬೆಳೆದಿರುತ್ತೆ. ಸೊ ಅವರಲ್ಲಿ ಸುಮಾರು ಚರ್ಮ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಜೊತೆಗೆ ಡ್ಯಾಂಡ್ರಫ್ ಸಮಸ್ಯೆಗಳು ತುಂಬಾ ಇರುತ್ತೆ. ಈ ಹೊಟ್ಟೆಲಿರೋ ಫಂಗಸ್ ಏನೇ ಮೆನಿಸ್ಸಿಯಾ ನಮ್ಮ ನೆತ್ತಿಯ ಮೇಲೂ ಕೂಡ ಬೆಳೆಯುವಂತಹ ಫಂಗಸ್ ಎರಡು ಒಂದೇ. ಹಾಗಾಗಿ ಇಟ್ಸ್ ಡೈರೆಕ್ಟ್ಲಿ ಕನೆಕ್ಟೆಡ್, ನಿಮ್ಮ ಗಟ್ ಮತ್ತೆ ನಿಮ್ಮ ಸ್ಕಾಲ್ಪ್ ಡೈರೆಕ್ಟ್ ಕನೆಕ್ಟ್ ಆಗಿರುತ್ತೆ. ಹಾಗಾಗಿ ನೀವು ಕೇವಲ ಮೇಲ್ಗಡೆ ಹಾಕಿದಾಗ, ಡ್ಯಾಂಡ್ರಫಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ನೆತ್ತಿಗೆ, ಆ ದಿವಸ ಒಂದು 3 ದಿನ ಹಾಕಿದ್ರೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಆದ್ರೆ ಒಂದು ವಾರ ಬಿಟ್ಟು ಅದು ಮತ್ತೆ ಬರುತ್ತೆ. ಎಷ್ಟೇ ಹೋದ್ರೂ ಕೂಡ ಡ್ಯಾಂಡ್ರಫ್ ಸಮಸ್ಯೆ ಹೋಗ್ತಾ ಇಲ್ಲ ಸರ್ ಅಂತ ಹೇಳಿದಾಗ, ಫಸ್ಟ್ ಥಿಂಗ್ ತಿಳ್ಕೋಬೇಕಾಗಿರೋದು ಅಂತಂದ್ರೆ ನಿಮ್ಮ ಇಂಟೆಸ್ಟೈನ್ ಇರುವಂತಹ ಫಂಗಸ್ ನ ಕ್ಲೀನ್ ಮಾಡಿ ಆಮೇಲೆ ಮೇಲ್ಗಡೆ ಸ್ಕಾಲ್ಪ್ ಗೆ ಟ್ರೀಟ್ಮೆಂಟ್ ಮಾಡಿದ್ರೆ ಈ ಕೂದಲು ಉದುರುವಿಕೆ ಸಮಸ್ಯೆ ಕಡಿಮೆ ಆಗುತ್ತೆ. ಸ್ವಲ್ಪ ಆಟೋ ಇಮ್ಯೂನ್ ಡಿಸಾರ್ಡರ್ಸ್, ಕೆಲವು ಸ್ಕ್ಯಾಲ್ಪ್ ಅಲ್ಲಾಗುವಂತಹ ಸೋರಿಯಾಸಿಸ್, ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಂತ ಹೇಳ್ತೀವಿ, ಅಥವಾ ಸೆಬೋರಿಕ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ, ತುಂಬಾ ಓವರ್ ಪ್ರೊಡಕ್ಷನ್ ಆಫ್ ಆಯಿಲ್ ಆಗುತ್ತೆ ನಮ್ಮ ಕೂದಲಿನಲ್ಲಿ ಈ ತರ ಸೆಬೋರಿಕ್ ಡರ್ಮಟೈಟಿಸ್ ಇದ್ದಾಗ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಬ್ಲಾಕ್ ಮಾಡುತ್ತೆ ಏರ್ ಫಾಲಿಕಲ್ಸ್ ನ, ಹೊರಗಡೆ ಬರಕ್ ಬಿಡಲ್ಲ. ಈ ಎನಾಜನ್, ಟಿಲೋಜನ್, ಕೆಟಾಜನ್ ಏನ್ ಪ್ರೊಸೆಸ್ ಇದೆ ಅದನ್ನ ಸರಿಯಾಗಿ ಸರಿಯಾದ ಒಂದು ಟೈಮಿಂಗ್ಸ್ ನಲ್ಲಿ ಆಗಕ್ ಬಿಡಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಗುತ್ತೆ. ಕೆಲವರಿಗೆ ಕೆಲವು ಕಂಡೀಷನ್ಸ್ ನಲ್ಲಿ ತುಂಬಾ ಮೆಡಿಕೇಶನ್ಸ್ ತಗೊಳ್ತಾ ಇರ್ತಾರೆ, ಈಗ ಕ್ಯಾನ್ಸರ್ ಕೀಮೋಥೆರಪಿ ಮೆಡಿಸಿನ್ಸ್ ಇರ್ಬೋದು, ಕೆಲವು ಡಿಪ್ರೆಷನ್ ಈಗಿರೋ ಮೆಡಿಸಿನ್ಸ್ ಇರ್ಬೋದು, ಇನ್ನು ಸುಮಾರು ಮೆಡಿಸಿನ್ಸ್ ಆ ಥರ ಬರುತ್ತೆ. ಅದು ಎಲ್ಲ ತಗೊಂಡಾಗಲೂ ಕೂಡ ಅದರ ಒಂದು ಪಾರ್ಟ್ ಆಗಿ ಕೂಡ ಕೂದಲು ಉದುರೋದು ತುಂಬಾ ಜಾಸ್ತಿ ಆಗುತ್ತೆ. ಯಾಕಂತಂದ್ರೆ ಈ ಡ್ರಗ್ಸ್ ಮತ್ತೆ ಡೈರೆಕ್ಟ್ಲಿ ನಮ್ಮ ಗಟ್ ಮೈಕ್ರೋಬಯೋಮ್ ಜೊತೆ ವರ್ಕ್ ಮಾಡಿಬಿಟ್ಟು ನಮ್ಮ ಅನಾಜನ್, ಕೆಟಾಜನ್, ಟಿಲೋಜನ್ ಫೇಸ್ ನ ಆಲ್ಟರ್ ಮಾಡ್ತವೆ. ಸೊ ಹಾಗಾಗಿ ಕೊನೆಯದಾಗ ಒಂದು ಹೇಳ್ಬೇಕು ಅಂದ್ರೆ, ಎಲ್ಲರಿಗೂ ಗೊತ್ತಿರೋಂಗೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಸ್, ನಾನು ಇದುವರೆಗೂ ಎಷ್ಟೊಂದು ನ್ಯೂಟ್ರಿಷನ್ ಹೇಳಿದೆ, ಐರನ್ ಬಗ್ಗೆ ಹೇಳಿದೆ, ಬಯೋಟಿನ್ ಬಗ್ಗೆ ಹೇಳಿದೆ, ಜಿಂಕ್ ಬಗ್ಗೆ ಹೇಳಿದೆ, ವೈಟಮಿನ್ B12 ಬಗ್ಗೆ ಹೇಳಿದೆ, ಕೆ ಹೇಳಿದೆ, ಇದೆಲ್ಲ ಕೂಡ ತುಂಬಾ ಒಂದು ಸಹಾಯ ಮಾಡುತ್ತೆ. ನಮ್ಮ ಕೂದಲು ಚೆನ್ನಾಗಿ ಬೆಳಿಬೇಕು, ಸೊಂಪಾಗಿ ಬೆಳಿಬೇಕು, ಮತ್ತೆ ರೆಸ್ಟಿಂಗ್ ಫೇಸ್ ಅಂದ್ರೆ ನಮ್ಮ ಟಿಲೋಜನ್ ಲೆವೆಲ್ ಅಲ್ಲೂ ಕೂಡ ಅದು ನಮ್ಮ ಪೋಷಕಾಂಶ ಚೆನ್ನಾಗಿದ್ರೆ ಮಾತ್ರ ಈ ಕೂದಲು ಮೇಂಟೆನೆನ್ಸ್ ಆಗುತ್ತೆ. ಹಾಗಾಗಿ ನಾನು ಕೆಲವು ಮುಖ್ಯವಾದ ಒಂದು ನ್ಯೂಟ್ರಿಷನಲ್ ಬಗ್ಗೆ ಹೇಳ್ತೀನಿ, ತುಂಬಾ ವೆರಿ ಬೆನಿಫಿಷಿಯಲ್ ಆಗಿರುವಂತದ್ದು. ಮೊದಲು ನಾನು ಮುಂಚೆನೆ ಹೇಳಿದಂಗೆ ಅಯನ್ ಬಹಳ ಮುಖ್ಯ. ಅಯನ್ ಸಿಗುವಂತದ್ದು ನಿಮಗೆಲ್ಲ ಸೊಪ್ಪು ತರಕಾರಿಗಳು ಜಾಸ್ತಿ ಸಿಗುತ್ತೆ. ಪಸ್ಲೆ ಸೊಪ್ಪು ಇರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು, ಸಬ್ಬಸ್ಗೆ ಸೊಪ್ಪು ಇರ್ಬೋದು, ಅರವೆ ಸೊಪ್ಪು ಇರ್ಬೋದು, ದಂಟಿನ ಸೊಪ್ಪು ಇರ್ಬೋದು, ಈ ತರ ಎಲ್ಲ ಸೊಪ್ಪುಗಳನ್ನ ನೀವು ಯಥೇಚ್ಛವಾಗಿ ನಿಮ್ಮ ಡಯಟ್ ನಲ್ಲಿ ಅಳವಡಿಸ್ತಾ ಬಂದಲ್ಲಿ ಕಬ್ಬಿಣದ ಅಂಶನಾಗುತ್ತೆ. ಕರಿಬೇವಿನ ಸೊಪ್ಪಿನಲ್ಲೂ ಹೆಚ್ಚು ಅಯನ್ ಇರುತ್ತೆ, ಮೆಂತ್ಯ ಸೊಪ್ಪಿನಲ್ಲೂ ಹೆಚ್ಚು ಅಯನ್ ಇರುತ್ತೆ, ಅದೇ ರೀತಿ ನುಗ್ಗೆ ಸೊಪ್ಪಿನಲ್ಲೂ ಹೆಚ್ಚು ಅಯನ್ನ ಅಂಶ ಇರುತ್ತೆ. ಯಾವ್ದಾದ್ರು ಒಂದು ಒಳ್ಳೆಯ ಡ್ರಿಂಕ್ ಅಂತ ಹೇಳಿದ್ರೆ ಗ್ರೀನ್ ಜ್ಯೂಸ್ ತರ ಮಾಡ್ಕೊಂಡು ಬೆಳಿಗ್ಗೆ ಈ ಕೆಲವು ಸೊಪ್ಪಿನ ಮಿಕ್ಸ್ಚರ್ ಒಂದು ಅಥವಾ 2-3 ಸೊಪ್ಪಿನ ಮಿಕ್ಸ್ಚರ್ ಅನ್ನ ಗ್ರೀನ್ ಜ್ಯೂಸ್ ಮಾಡಿಬಿಟ್ಟು ಆ ಜ್ಯೂಸ್ ನ ಡೈಲಿ ಸೇವಿಸ್ತಾ ಬನ್ನಿ. ಅಯನ್ ಡಿಫಿಷಿಯನ್ಸಿ ಕಡಿಮೆ ಆಗುತ್ತೆ, ಕೂದಲಿಗೆ ಕಣ್ಣಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಎರಡನೇದಾಗಿ ನಾನು ಹೇಳಿದ್ರೆ ಬಯೋಟಿನ್, ಬಯೋಟಿನ್ ರಿಚ್ ಫುಡ್ಸ್ ತಗೋಬೇಕು. ಈ ನಟ್ಸ್ ಗಳಲ್ಲಿ ತುಂಬಾ ಬಯೋಟಿನ್ ಇರುತ್ತೆ. ಬಯೋಟಿನ್ ನಮ್ಮ ಕೂದಲಿಗೆ ಪ್ರೋಟೀನ್ ಸಿಂಥಸಿಸ್ ಆಗಲಿಕ್ಕೆ, ಕೆರಾಟಿನ್ ಸಿಂಥಸಿಸ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಗಟ್ಟು ಬ್ಯಾಕ್ಟೀರಿಯಾಗಳು ಚೆನ್ನಾಗಿರ್ಬೇಕು, ಬಯೋಟಿನ್ ಚೆನ್ನಾಗಿ ಉತ್ಪಾದನೆ ಆಗಬೇಕು, ಅಬ್ಸರ್ವ್ ಆಗಬೇಕು ಅಂತ ಹೇಳಿದ್ರೆ, ಜೊತೆಗೆ ಆಹಾರದಲ್ಲೂ ಕೂಡ ಬಯೋಟಿನ್ ರಿಚ್ ಫುಡ್ಸ್ ನ ನೀವು ಸೇವಿಸ್ತಾ ಬನ್ನಿ. ವಾಲ್ನಟ್ಸ್ ಇರ್ಬೋದು, ಪೀನಟ್ಸ್ ಇರ್ಬೋದು, ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಇದರಲ್ಲೆಲ್ಲ ಜಾಸ್ತಿ ಬಯೋಟಿನ್ ಇರ್ತದೆ. ಈಗ ನಾನ್ ವೆಜಿಟೇರಿಯನ್ಸ್ ಅಲ್ಲಿ ಸೀ ಫುಡ್ಸ್ ನಲ್ಲಿ ಕೂಡ ಅತಿ ಯಥೇಚ್ಛವಾಗಿ ಈ ಒಂದು ಬಯೋಟಿನ್ ಅಂಶ ಇರುತ್ತೆ. ಬಯೋಟಿನ್ ಡಿಫಿಷಿಯನ್ಸ್ ವಯಸ್ಸಾಗ್ತಾ ಆಗ್ತಾ ಇದ್ದಂಗೆ ಕೂದಲು ಉದುರ್ತಾ ಇದ್ರೆ ಅದಕ್ಕೂ ಕೂಡ ಒಂದು ಬಯೋಟಿನ್ ಡಿಫಿಷಿಯನ್ಸಿನೇ ಕಾರಣ. ಯಾಕೆಂತ ಹೇಳಿದ್ರೆ ಕೊಲಾಜನ್ ಪ್ರೊಡಕ್ಷನ್ ಸ್ವಲ್ಪ ಕಡಿಮೆ ಆಗುತ್ತೆ. ನಮ್ಮ ಕೊಲಾಜನ್ ನಮ್ಮ ಸ್ಕಿನ್ ಟೈಟ್ ಆಗಿ ಇಟ್ಕೊಳ್ಳಿಕ್ಕೆ, ಚರ್ಮ ಮೃದುವಾಗಿರ್ಲಿಕ್ಕೆ, ಚರ್ಮದ ಹೆಲ್ತ್ ಚೆನ್ನಾಗಿರ್ಲಿಕ್ಕೆ ಕೊಲಾಜನ್ ತುಂಬಾ ಮುಖ್ಯ. ಈ ಬಯೋಟಿನ್ ಕೊಲಾಜನ್ ನ ಇಂಪ್ರೂವ್ ಮಾಡುತ್ತೆ, ಅದರಿಂದಾಗಿ ಈ ಕೂದಲು ಉದುರೋದು ಸಮಸ್ಯೆ ಕಡಿಮೆ ಆಗುತ್ತೆ. ಮೂರನೇದಾಗಿ ಜಿಂಕ್. ಜಿಂಕ್ ಎಲ್ಲರಿಗೂ ಗೊತ್ತಿರಂಗೆ ಜಿಂಕ್ ಇಸ್ ದ ಒನ್ ಆಫ್ ದ ಪ್ರೈಮರಿ ನ್ಯೂಟ್ರಿಯಂಟ್ ಫಾರ್ ಅವರ್ ಹೇರ್ ಲಾಸ್. ಈಗ ಏನಾಗುತ್ತೆ ಅಂತಂದ್ರೆ, ಥೈರಾಯ್ಡ್ ಪ್ರಾಬ್ಲಮ್ ಅಲ್ಲಿ ನಾರ್ಮಲಿ ಹಾರ್ಮೋನ್ ತಗೊಳ್ತಾ ಇರ್ತೀರ, ಆದ್ರೆ ಜಿಂಕ್ ಡಿಫಿಷಿಯಂಟ್ ಆಗಿರುತ್ತೆ, ಹಾಗಾಗಿ T43 ಕನ್ವರ್ಷನ್ ಆಗ್ತಾ ಇರಲ್ಲ. ಸೊ ಹಾಗಾಗಿ ಈ ಪ್ರಾಬ್ಲಮ್ ಇರೋರು, ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರು ಈ ಜಿಂಕ್ ಸಪ್ಲಿಮೆಂಟ್ಸ್ ನೇ ತಗೋಬೇಕು. ಇಲ್ಲ ಅಂದ್ರೆ ಜಿಂಕ್ ರಿಚ್ ಫುಡ್ಸ್ ನ ನಾರ್ಮಲ್ ತಗೊಳ್ಳಿ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬೇಕಾದ್ರೆ ಜಿಂಕ್ ಸಪ್ಲಿಮೆಂಟ್ಸ್ ತಗೊಳ್ಳಿ, ಅದಾದ ನಂತರ ಬೇಕಾದ್ರೆ ಜಿಂಕ್ ರಿಚ್ ಫುಡ್ಸ್ ನ ತಗೊಳ್ಳಿ. ಅದು ಕೂಡ ಈ ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ಆಗಲಿ, ಕೆಲವು ತರಕಾರಿಗಳೆಲ್ಲ ಜಿಂಕ್ ನ ಅಂಶ ಹೇರಳವಾಗಿರುತ್ತೆ. ಸೊ ಈ ತರ ಫುಡ್ಸ್ ನ ತಗೊಳ್ತಾ ಬರೋದ್ರಿಂದ ಕೂಡ ಹೇರ್ ಫಾಲ್ ಸಮಸ್ಯೆ ಕಡಿಮೆ. ನಾಲ್ಕನೇ ಒಂದು ನ್ಯೂಟ್ರಿಯಂಟ್ ಅಂತ ಹೇಳಿದ್ರೆ ಸೆಲೆನಿಯಮ್. ಸೆಲೆನಿಯಮ್ ಸುಮಾರು ಕಡೆ ಹೇಳ್ತೀನಿ, ಸೆಲೆನಿಯಮ್ ಕೂಡ ಒಳ್ಳೆಯ ಒಂದು ನ್ಯೂಟ್ರಿಯಂಟ್ ನಮ್ಮ ಕೂದಲಿಗೆ. ಯಾಕಂದ್ರೆ ಈಗ ಮೈಲ್ಡ್ ಅಲ್ಲಿ ಆಗುವಂತಹ ಹಾರ್ಮೋನಲ್ ವೇರಿಯೇಷನ್ಸ್ ಇಂದ ಕೂದಲು ಉದುರ್ತಾ ಇದ್ದಾರೆ, ಅದಕ್ಕೆ ಸೆಲೆನಿಯಮ್ ಡಿಫಿಷಿಯನ್ಸಿ ಇರುತ್ತೆ. ಈ ಸೆಲೆನಿಯಮ್ ಯಥೇಚ್ಛವಾಗಿದ್ದಲ್ಲಿ ಮಹಿಳೆಯರಲ್ಲಿ ಈ ಹಾರ್ಮೋನ್ ಪ್ರೊಡಕ್ಷನ್ ನಾರ್ಮಲ್ ಆಗಿ ಚೆನ್ನಾಗಿರುತ್ತೆ. ಹಾಗಾಗಿ ಸೆಲೆನಿಯಮ್ ರಿಚ್ ಫುಡ್ಸ್ ನ ತಗೊಳ್ಳಿ. ಸೆಲೆನಿಯಮ್ ಜಾಸ್ತಿ ಇರುವಂತದ್ದು ಕೆಲವು ಸಮುದ್ರದ ಇದರಲ್ಲಿ ಫಿಶಸ್ ನಲ್ಲಿ ಜಾಸ್ತಿ ಹೇರಳವಾಗಿ ಕಂಡು ಬರುತ್ತೆ. ಈ ಮಶ್ರೂಮ್ಸ್ ಇರ್ಬೋದು, ಆಯಿಸ್ಟರ್ಸ್ ಇರ್ಬೋದು, ಈ ವೆಜಿಟೇರಿಯನ್ ಸೋರ್ಸಸ್ ಆಗಿದ್ರಲ್ಲಿ ಈಗ ನಟ್ಸ್ ಇರ್ಬೋದು,
ಬಾದಾಮಿ ಇರ್ಬೋದು, ವಾಲ್ನಟ್ಸ್ ಬೆನ್ ಸಿಗುತ್ತೆ, ಅದರಲ್ಲೂ ಕೂಡ ಸೆಲೆನಿಯಂ ಯಥೇಚ್ಛವಾಗಿ ಸಿಗುತ್ತೆ. ಹಾಗಾಗಿ ಸೆಲೆನಿಯಂ ರಿಚ್ ಫುಡ್ಸ್ ನ ನೀವು ಗೂಗಲ್ ಮಾಡಿ ನೋಡಿದ್ರೆ ನಿಮಗೆ ಸುಮಾರು ಸಿಗುತ್ತೆ ಸೆಲೆನಿಯಂ ರಿಚ್ ಫುಡ್ಸ್. ಸೊ ಆ ತರ ಆಹಾರಗಳನ್ನ ಜಾಸ್ತಿ ನಿಮ್ಮ ಡಯಟ್ ನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ಲೇಡೀಸ್ ನಲ್ಲಿ ಆಗ್ತಾ ಇರುವಂತ ಈ ಪ್ರಾಬ್ಲಮ್ ನ ಅವಾಯ್ಡ್ ಆಗುತ್ತೆ. ಇನ್ನೊಂದು ಕೊನೆದಾಗಿ ಹೇಳ್ಬೇಕು ಅಂತಂದ್ರೆ ವೈಟಮಿನ್ ಡಿ. ನಮಗೆಲ್ಲ ಗೊತ್ತಿರೋಂಗೆ ವೈಟಮಿನ್ ಡಿ ನಾವು ಅಂದ್ಕೊಂಡಿರೋದು ನಮ್ಮ ದೇಹದಲ್ಲಿ ಇರುವಂತ ಕ್ಯಾಲ್ಸಿಯಂ ನ ತಗೊಂಡು ಮೂಳೆ ಒಳಗೆ ಸೇರಿಸುತ್ತೆ ಅಂತ. ಅದೊಂದೇ ಅಲ್ಲ, ಈ ವೈಟಮಿನ್ ಡಿ ನಮ್ಮ ಕೂದಲು ಉದುರುವಿಕೆಯನ್ನು ನಿಯಂತ್ರಿಸಲಿಕ್ಕೆ ಸಹಾಯವನ್ನು ಮಾಡುತ್ತೆ. ನಮ್ಮ ದೇಹದಲ್ಲಿ ನಮ್ಮ ಗಟ್ ಬ್ಯಾಕ್ಟೀರಿಯಾಗಳು ಸರಿಯಾಗಿರಬೇಕು ಅಂತ ಹೇಳಿದ್ರೆ ಅದನ್ನು ರೆಗ್ಯುಲೇಟ್ ಮಾಡೋದೇ ಈ ವೈಟಮಿನ್ ಡಿ. ವೈಟಮಿನ್ ಡಿ ನಮ್ಮ ಸಂಶಯದಿಂದ ಸಿಗ್ಬೋದು, ಆದ್ರೆ ಅದು ಹೋಗಿ ಕರೆಕ್ಟ್ ಆಗಿ ಕನ್ವರ್ಟ್ ಆಗೋದು ನಮ್ಮ ಲಿವರ್ ನಲ್ಲಿ ಮತ್ತು ನಮ್ಮ ಕಿಡ್ನಿನಲ್ಲಿ. ಸರಿಯಾಗಿ ಒಂದು ಲಿವರ್ ಮತ್ತು ಕಿಡ್ನಿ ಆರೋಗ್ಯವಂತವಾಗಿದ್ರೆ ಈ ವೈಟಮಿನ್ ಡಿ ಚೆನ್ನಾಗಿ ಪ್ರೊಸೆಸ್ ಆಗ್ಬಿಟ್ಟು ನಮ್ಮ ದೇಹಕ್ಕೆ ಸಿಗುತ್ತೆ. ಈ ವೈಟಮಿನ್ ಡಿ ಇನ್ನೊಂದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಬುಡದಲ್ಲಿ ಇರುವಂತ ಒಂದು ಏನ್ ಟಿಶ್ಯೂಸ್ ನ ಟೈಟ್ ಆಗಿ ಇಟ್ಕೊಳ್ಳಿಕ್ಕೆ, ಚರ್ಮದಲ್ಲಿ ಇರುವಂತ ಟಿಶ್ಯೂಸ್ ನ ಟೈಟ್ ಆಗಿ ಇಟ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ ಅಂತ ಕೂಡ ಪ್ರೂವ್ ಆಗಿದೆ. ಹಾಗಾಗಿ ವೈಟಮಿನ್ ಡಿ ರಿಚ್ ಫುಡ್ಸ್ ನ ತಗೊಳ್ಳಿ. ಕೆಲವರು ತುಂಬಾ ಡಿಫಿಷಿಯನ್ಸಿ ಇದ್ರೆ ಈಗ 20-30 ಆ ಲೆವೆಲ್ ಇತ್ತು, 20 μg ಗಿಂತ ಕಡಿಮೆ ಇತ್ತು, ಕೆಲವರು ತುಂಬಾ ನೋಡಿ ತಗೊಳ್ತಾ ಇರ್ತಾರೆ ಸಪ್ಲಿಮೆಂಟ್ಸ್ ವೈಟಮಿನ್ ಡಿ, ಆದ್ರೆ ಅವ್ರದ್ದು ಬಾಡಿನ ಜಾಸ್ತಿ ಆಗಿರಲ್ಲ. ಸೊ ಅಂತವ್ರು ಎಂತ ಏನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ನಮ್ಮ ಹೊಟ್ಟೆನ ಸರಿ ಇಟ್ಕೋಬೇಕು. ಇಂಟೆಸ್ಟೈನ್ ಸರಿ ಇದ್ರೆ ಮಾತ್ರ ವೈಟಮಿನ್ ಡಿ ಅಬ್ಸಾರ್ಪ್ಷನ್ ಜಾಸ್ತಿ ಆಗೋದು, ಕಿಡ್ನಿ ಮತ್ತು ಲಿವರ್ ಚೆನ್ನಾಗಿದ್ರೆ ಮಾತ್ರ ಈ ವೈಟಮಿನ್ ಡಿ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಒಂದು 50 ರೇಂಜ್ ಕಿಂತ ಜಾಸ್ತಿ ಇದ್ರೆ ಮಾತ್ರ ನಿಮಗೆ ಕೂದಲು ಉದುರುವಿಕೆ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ವೈಟಮಿನ್ ಡಿ ಲೆವೆಲ್ಸ್ ನ ನಾರ್ಮಲ್ ಆಗಿ ಇಟ್ಕೊಳ್ಳಿ. ನೀವು ಸುಮಾರು ಟೆಸ್ಟ್ ಗಳು ಮಾಡ್ಕೋಬಹುದು ನೋಡಿ, ಹಾರ್ಮೋನ್ ಟೆಸ್ಟ್ ಗಳು ಅಂತ ಹೇಳಿದ್ರೆ ಈಗ T3 T4 TSH ಟೆಸ್ಟ್ ಗಳು ಮಾಡ್ಕೋಬಹುದು, ಕೂದಲು ಉದುರುವಿಕೆ ಸಮಸ್ಯೆ ಏನಕ್ಕೆ ಅಂತ ಕಂಡುಹಿಡಿಯಲಿಕ್ಕೆ. ಕೆಲವರು ವೈಟಮಿನ್ B12 ಅಂಡ್ ವೈಟಮಿನ್ ಡಿ ಟೆಸ್ಟ್ ಗಳು ಮಾಡ್ಕೋಬಹುದು, ಕೆಲವರು ಫ್ರೀ ಟೆಸ್ಟೋಸ್ಟೆರೋನ್ ಅಂತ ಒಂದು ಟೆಸ್ಟ್ ಗಳು ಮಾಡ್ಕೋಬಹುದು. ನಿಮ್ ಎಕ್ಸಾಕ್ಟ್ ರೀಸನ್ ನೀವು ತಿಳ್ಕೊಳ್ಳಿ, ಆಕ್ಚುಲಿ ಹಾರ್ಮೋನ್ ಬ್ಯಾಲೆನ್ಸ್ ಆಗ್ತಾ ಇದೆಯೋ, ಈ CBC ಅಂತ ಹೇಳ್ತೀನಿ ನಾನು, ಇವಾಗ ಇಯೋಸಿನೋಸಿಸ್ ಜಾಸ್ತಿ ಇದ್ರೆ ವರ್ಮ್ಸ್ ಇರುತ್ತೆ ಅಂತ, ಈ ತರ ಟೆಸ್ಟ್ ಗಳು ಇರ್ತವೆ. ಸೊ ಸರಿಯಾದ ಒಂದು ಫಂಕ್ಷನಲ್ ಮೆಡಿಸಿನ್ ಡಾಕ್ಟರ್ ನ ನೀವು ಅಪ್ರೋಚ್ ಮಾಡಿ ಕಂಡುಬಿಟ್ಟು ನಿಮಗೆ ಯಾಕೆ ಕೂದಲು ಉದುರುವಿಕೆ ಆಗ್ತಾ ಇದೆ ಅದನ್ನ ಕಂಡಿಟ್ಕೊಂಡು ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಯಾಕಂದ್ರೆ ನಾನು ನೋಡಿದೀನಿ ನನ್ನ ಹತ್ರ ಬರೋರೆಲ್ಲ ಸುಮಾರು ಟೈಮ್ ತಗೊಳ್ತಾ ಇರ್ತಾರೆ, ಗೊತ್ತಾಗ್ತಿರಲ್ಲ ಅವರಿಗೆ, ಚೇಂಜ್ ಮಾಡ್ತಾನೆ ಇರ್ತಾರೆ, ಆದ್ರೆ ಸರಿಯಾದ ಕಾರಣ ಕಂಡಿಟ್ಕೊಳ್ಳಲ್ಲ. ಒಂದ್ಸಲ ನೀವು ನಿಮ್ಮ ಕಾರಣನ ಪಿನ್ ಪಾಯಿಂಟ್ ಮಾಡಿ ಇದೇ ಕಾರಣದಿಂದ ನಿಮ್ದು ಕೂದಲು ಉದುರುತ್ತಾ ಇದೆ ಅಂತ ಗೊತ್ತಾದ್ರೆ ಟ್ರೀಟ್ಮೆಂಟ್ ಮಾಡೋದು ಬಹಳ ಸುಲಭ. ಹಾಗಾಗಿ ಇದನ್ನ ಖಂಡಿತವಾಗ್ಲೂ ಫಾಲೋ ಮಾಡಿ. ಇದೇ ತರ ಮತ್ತೊಂದು ಸೈಂಟಿಫಿಕ್ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಟಾಪಿಕ್ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಅಂಡ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು ವೆರಿ ಮಚ್. ಬೈ.